ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರವಿ ಬಸರೂರ್. ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ತಂಡದ 5ನೇ ಸಿನಿಮಾ ಕಡಲ್ ಖಾಸಗಿ ಪ್ರದರ್ಶನದ ಯಶಸ್ವಿ ಆದ ನಂತರ ತುಂಬಾ ಜನರ ಬೇಡಿಕೆ ಬಂತು, ಇದನ್ನ ಪಬ್ಲಿಕ್ ರಿಲೀಸ್ ಮಾಡಿ ಎಲ್ರಿಗೂ ಸಿನಿಮಾ ತೋರಿಸಿ ಅಂತ. ಇದೇ ಜನವರಿ 19ನೇ ತಾರೀಕಿನಿಂದ ನಮ್ಮ ಕಡಲ್ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಮ್ಮ ಎಲ್ಲಾ ಹಿಂದಿನ ಸಿನಿಮಾಗಳಿಗೆ ಸಪೋರ್ಟ್ ಕೊಟ್ಟ ರೀತಿಯೇ ಈ ಸಿನಿಮಾಕ್ಕೂ ನಿಮ್ಮ ಶುಭ ಹಾರೈಕೆ ಇರಲಿ ಅಂತ ಕೇಳ್ಕೊಳ್ತೀನಿ. ಒಂದು ಸಿನಿಮಾದಿಂದ 2-2.5 ಸಾವಿರ ಜನರ ಬದುಕು ಕಟ್ಟುತ್ತೆ. ಈ ಉದ್ದೇಶಕ್ಕೋಸ್ಕರ ವರ್ಷಕ್ಕೊಂದು ಸಿನಿಮಾ ಮಾಡುವಂತ ಹವ್ಯಾಸ ಇಟ್ಕೊಂಡಿದ್ದೀವಿ. ಇದರಿಂದ ಒಂದಿಷ್ಟು ತಂತ್ರಜ್ಞರಿಗೆ, ಒಂದಿಷ್ಟು ಕಲಾವಿದರಿಗೆ ಬೆಳಕು ಸಿಕ್ಕಿದಂಗೆ ಇರುತ್ತೆ. ಇದು ಬೆಳಕು ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ನೀವು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾದ ಟ್ರೈಲರ್ ನೋಡಿ, ಸಿನಿಮಾಕ್ಕೆ ಶುಭ ಹಾರೈಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ. ಶಿವರಾಮಣ್ಣನ್ ಬೋಟು 1395 ಎರಡನೇ ಗ್ರೇಡ್ ದಾಟಿ ಬರಬೇಕಾದ್ರೆ ಬೋಟು ಮಿಸ್ ಆಗಿದೆ. ನನ್ ಸುತ್ತಮುತ್ತಲಿದ್ದವರೆಲ್ಲ ಯಾವಾಗ್ಲೂ ಹೇಳ್ತಾ ಇದ್ರು, ಆಸೆ ಪಡಕ್ ಹೋಗ್ಬೇಡ, ಕನ್ಸ್ ಕಾಣಕ್ ಹೋಗ್ಬೇಡ, ಅದೆಲ್ಲ ನಮ್ಮಂತವ್ರಿಗಲ್ಲ ಅಂತ. ಆದ್ರೂ ನಾನೊಂದು ಕನ್ಸ್ ಕಂಡೆ. ಆ ಕನ್ಸೇ ಅವಳನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದೆಯಲ್ಲ, ಅವಳನ್ನ ನಿನ್ ಕೊಟ್ಟು ಮದುವೆ ಮಾಡಿಸ್ತಾರಂತ ನನಗಂತೂ ಅನ್ನಿಸ್ತಾ ಇಲ್ಲ. ಅವಳನ್ನ ಯಾವುದೇ ರೀತಿಯಲ್ಲಾದರೂ ನಾನೇ ಮದುವೆ ಆಗೋದು. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನಗೆ ನನ್ನ ಮರ್ಯಾದೆ ಮುಖ್ಯ. ಅವನ ಎತ್ತೋದು ದೊಡ್ಡ ಮ್ಯಾಟರ್ ಅಲ್ಲ, ಅವನ ಎತ್ತದ ಮೇಲೆ ಬರೋ ಪ್ರಾಬ್ಲಮ್ ದೊಡ್ಡ ಮ್ಯಾಟರ್ ಆಗುತ್ತೆ. ಅವನನ್ನ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಈ ಬೆಟ್ಟಿಂಗ್ ನಮ್ಮಂತವರಿಗೆಲ್ಲ ಇವತ್ತು ಗೊತ್ತಾಯ್ತಾ, ಬೆಟ್ಟಿಂಗ್ ಅಂದ್ರೆ ಬರೀ ತಕೊಂಡು ನೆನ್ಸ್ಕೊಂಡಿದೆ, ಇತ್ಕೊಂಡು ನನ್ಗೆ ಗೊತ್ತಿರಲಿಲ್ಲ. ಬಲೆ ಹಾಕಿ ಮೀನ್ ಹಿಡಿಯೋದು ಒಂದ್ ದೊಡ್ಡ ಕೆಲ್ಸನ ಪುಟ್ಕೋಸಿ? ಏಯ್, ಮೀನ್ ಹಿಡಿಯೋದಂದ್ರೆ ತಾಕ್ತಾರಲ್ಲ ನಿನ್ಗೆ, ಚೇರ್ ಮೇಲೆ ಕುತ್ಕೊಂಡು ಬೆಟ್ಟಿಂಗ್ ಆಡ್ದಾಗ ಅನ್ಕೊಂಡ್ಯಾ? ತಾಕತ್ತಿದ್ರೆ ಅವ್ರ ಜೊತೆ ಹೋಗಿ ಸಮುದ್ರಕ್ಕೆ ತೋರಿಸು.